आंख अल्लाह की बहुत बड़ी नेमत है, आंख अल्लाह ताला की बहुत बड़ी नेमत में कुरान करीम में भी हदीस पाक में भी अल्लाह ताला ने आंख के बारे में बहुत कुछ बताया है कि आंख। आज अल्हम्दुलिल्लाह हम लोग जनाब एजे मुधोल साहब मरहूम उनके कायम करदा इदारे की जानिब से गरीबों और कमज़ोरों के इलाज के हवाले से, खुसूसन आँखों के इलाज के हवाले से, मुफ्त इलाज के हवाले से ये आज की मीटिंग जलसा मुनाकिद हुआ, जिसमें हज़रत मौलाना नियाज आलम साहब, जनाब मोहतरम बाबा जान मुधोल, जनाब नज़ीर कोलकर, जनाब राजशेखर रेड्डी और बशीर साहब नदाफ और जितने इनके अहबाब हैं तमाम के तमाम जमा हुए, और किम से हमारे तमाम डॉक्टर्स हजरात यहाँ पर तशरीफ लाए। सुबह से इन्होंने काफ़ी लोगों का इलाज किया, उनका उनका ट्रीटमेंट किया, और ये आज हमारे लिए बड़ी खुशी का मौका है। ये काम दरअसल इबादत है, गरीबों की खिदमत करना, बीमारों की खिदमत करना इबादत है। हमारे आका रहमतुल्लाह आलमीन ने फरमाया खैरुन्नास मैयन्फुन्नास, लोगों में अच्छा वो है जो दूसरों को फ़ायदा पहुँचाए, दूसरों की भलाई करे। द बेस्ट अमंग यू इज़ द वन हु इज़ बेनिफिशियल टू अदर्स, जो दूसरों को फ़ायदा पहुँचाए वो अच्छा काम है। और समाज की ये जो खिदमत है, खासकर गरीबों की, गरीबों की खिदमत कौन करता है, मजदूरों की खिदमत कौन करता है, बीमारों की खिदमत कौन करता है, तो कमज़ोरों, बीमारों और मजदूरों की खिदमत करना ये बहुत बड़ी खिदमत है। हर धर्म में, हर मजहब में इस तरह की खिदमत को इबादत कहा गया है, ये इबादत से कम नहीं है। तो आज बेशुमार यहाँ सैकड़ों गरीबों की आंखों का तपास किया गया, उनका ट्रीटमेंट किया गया है, ये बहुत अच्छा काम है। और आंख अल्लाह की बहुत बड़ी नेमत है, आंख अल्लाह ताला की बहुत बड़ी नेमत में कुरान करीम में भी हदीस पाक में भी अल्लाह ताला ने आंख के बारे में बहुत कुछ बताया है कि आंख जो दी गई है तुम्हें देखने के लिए दी गई है कि तुम पहचानो। जब तुम कायनात में गौर खौस करोगे तो कायनात के पैदा करने वाले को पहचानोगे। इसका मतलब ये होता है कि व्हेन यू लुक एट द यूनिवर्स, व्हेन यू लुक एट द स्काई, व्हेन यू लुक एट द अर्थ, व्हेन यू लुक एट द स्टार्स, व्हेन यू लुक एट द माउंटेन्स, देन यू रिकॉग्नाइज हु इज द क्रिएटर ऑफ दिस यूनिवर्स। कि आंख ही है जिसके जरिए से तुम देखकर खुदा को पहचान सकते हो, जो उसने कायनात पैदा की, कितनी हसीन और जमील, कितनी खूबसूरत। और हमें बताया गया है कि आंख जो है इसलिए दी गई है ताकि तुम हक व बातिल के दरमियान, सच और झूठ के दरमियान पहचान कर सको। अरे भाई, आंख होगी तो हम अपने माँ बाप को देखेंगे ना, आंख ही ना तो माँ बाप को कैसे देखेंगे। आंख है तुम कुरान को देखेंगे, आंख है तुम मस्जिद को देखेंगे, आंख है तुम खाने काबा देखेंगे, आंख है तुम गुम्बद खजरा को देखेंगे, अपने बुजुर्गों को देखेंगे। अगर आंख ही नहीं हो तो आदमी अंधा है, अंधा है। ये नजर नजर के चिराग हैं, कहीं जल गए कहीं बुझ गए। तो आंख अल्लाह ताला की बहुत बड़ी नेमत है, तो आंख की इलाज के लिए, खासकर जो बेचारे गरीब और मजदूर कमजोर तबका है उनके लिए आज एजे मुधोल एंड टीम की जानिब से ये तमाम हमारे अहबाब ने जो खिदमत की है, ये हमारे तमाम टीम से जो डॉक्टर साहब हुए हैं, इरशाद पीर नदाफ साहब भी मौजूद हैं, बशीर साहब भी मौजूद हैं, तमाम अहबाब ने सबके कोऑपरेशन से ये खिदमत अंजाम दी है। मैं एक शेर के साथ अपनी बात खत्म करूंगा, हयात लेके चलो, चलो कायनात लेके चलो, चलो तो सारे जमाने को साथ लेके चलो। सबके साथ लेके चलना चाहिए, सबके लिए खिदमत करना चाहिए। थैंक यू वेरी मच, शुक्रिया। उत्तर कर्नाटक एजे मुधोल अभिमानिगळ संघद वतियिंद इवत्तिन दिवस नम्म हळे बळ्ळि एजे मुधोल भवनदल्लि कण्णिन तपासणे उचित तपासणे अन्नो कार्यक्रम ऐन इवत्तु आ संघद पदाधिकारिगळु सदस्यरु ऐन कार्यक्रम हम्मिकोंडिद्दारे मोट्टमोदलदागि अवरिगे नानु अभिनंदिसुत्तेने। याकंतंद्रे ई कार्यक्रमदल्लि सान्निध्यवन्नु वहिसिदंत नम्म धर्मगुरुगळाद मोहम्मद अली मौलाना काजीयवरु बंदिद्दारे, मौलाना नियाज आलमवरु बंदिद्दारे, नम्म आत्मीय स्नेहितरु एपीसीसी प्रधान कार्यदर्शिगळाद राजशेखर मेणसिंग अवरु बंदिद्दारे, नजीर अहमद कोलकर हागू यावत्तु केएमसीय ಎಲ್ಲ ವೈದ್ಯರು ಇಂದು ತಮ್ಮ ತಂಡದ ಜೊತೆಗೆ ಇವತ್ತು ಬಂದು ಸುಮಾರು ಬೆಳಗ್ಗೆ 9 ರಿಂದ ಸಂಜೆ 5 ಗಂಟೆವರೆಗೆ 400 ರಿಂದ 500 ಜನರಿಗೆ ಇವತ್ತು ಕಟ್ಟಡ ಕಾರ್ಮಿಕರಾಗಿರಬಹುದು, ಬಿಡಿ ಕಾರ್ಮಿಕರಾಗಿರಬಹುದು, ನಮ್ಮ ಆಟೋ ರಿಕ್ಷಾ ಚಾಲಕ ಸಂಘಟನೆಯವರು ಆಗಿರಬಹುದು, ಇಂತ ಅನೇಕ ಬಡವರು ವಿಶೇಷವಾಗಿ ಹಳೆಬಳ್ಳಿ ಭಾಗದಲ್ಲಿ ಏನಪ್ಪಾ ಅಂತಂದ್ರೆ ಈ ಭಾಗದಲ್ಲಿ ಎಲ್ಲರೂ ಜನ ಏನಿದಾರಪ್ಪಾ ಅಂತಂದ್ರೆ ದುಡುಕೊಂಡು ತಿನ್ನುವಂತ ಜನ ಇದ್ದಾರೆ ಇಲ್ಲಿ, ಯಾಕ ಕಾರ್ಮಿಕರು ಇದ್ದಾರೆ, ಹೆಚ್ಚಾನೆಚ್ಚು ಕಾರ್ಮಿಕರು ಇರೋದರಿಂದ ಆರ್ಟ್ ಆಫ್ ದಿ ಸಿಟಿ ಮಧ್ಯದಲ್ಲಿ ನಾವು ಇವತ್ತು ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ। ಮುಂದಿನ ಬರುವ ದಿನಗಳ ಒಳಗೆ ನಾವು ಇನ್ನು ಹೆಚ್ಚಿನ ಸಂಖ್ಯೆ ಒಳಗೆ ಕಣ್ಣಿನ ತಪಾಸಣೆ ಆಗಿರಬಹುದು, ಆರೋಗ್ಯ ತಪಾಸಣೆ ಆಗಿರಬಹುದು, ಇಂತ ಅನೇಕ ತಪಾಸಣೆ ಇನ್ನು ಹೆಚ್ಚಾನೆ ಹೆಚ್ಚು ನಾವು ಮಾಡ್ತೀವಿ।
ತಾವು ಕಾರ್ಮಿಕರು ಇವತ್ತು ಏನು ಬಂದಿದ್ದೀರಿ ಮುಂದೆ ಕೂಡ ನಾವು ಮಾಡ್ತೀವಿ ಇದಕ್ಕೆ ಸದುಪಯೋಗ ಮಾಡ್ಕೋಬೇಕಂತ ತಮ್ಮಲ್ಲಿ ವಿನಂತಿ ಮಾಡ್ಕೊಂಡು ಇವತ್ತು ನನಗೆ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲ ಸಂಘದ ಪದಾಧಿಕಾರಿಗಳಿಗೂ ಹಾಗೂ ಸದಸ್ಯರಿಗೆ ವಂದಿಸಿ ವಿಶೇಷವಾಗಿ ಕೆಪಿಸಿಲಿಂದ ಬಂದಂತ ಎಲ್ಲ ವೈದ್ಯರಿಗೆ ಹಾಗೂ ಈ ವೇದಿಕೆ ಮೇಲೆ ಕುಂತಂತ ಎಲ್ಲ ಧರ್ಮಗುರುಗಳಿಗೆ ಹಾಗೂ ನಾಯಕರಿಗೆ ವಂದಿಸಿ ನನ್ನ ಎರಡು ಮಾತು ಮುಗಿಸ್ತೇನೆ. ಜೈ ಜೈ ಎಲ್ಲರಿಗೂ ನಮಸ್ಕಾರ. ಇವತ್ತು 26/11/2023 ಮುದೋಳ್ ಸಂಘ ಒಂದು ಉಚಿತ ಕಣ್ಣಿನ ತಪಾಸಣೆ ನಿರ್ವಹಿಸಿದ್ದಾರೆ. ಆ ತಂಡಕ್ಕೆ ತುಂಬಾ ಧನ್ಯವಾದಗಳು. ಇವಾಗ ಕಿಮ್ಸ್ ಇಂದ ನಾವೆಲ್ಲ 4-5 ಜನ ಡಾಕ್ಟರ್ ಬಂದಿದ್ದೀವಿ. ಈ ಒಂದು ಕಾರ್ಯಕ್ರಮದಲ್ಲಿ ನಾವು ಯಾರ್ಯಾರಿಗೆ ಕಣ್ಣಿನ ತೊಂದರೆ ಇದೆ ಅವರಿಗೆಲ್ಲ ಸರಿಪಡಿಸಬೇಕು ಅಂತ ನಮ್ಮ ಉದ್ದೇಶ ಇದೆ. ತುಂಬಾ ಬಡವರು ಇದ್ದಾರೆ, ತುಂಬಾ ವೃದ್ಧರು ಬಂದಿದ್ದಾರೆ. ಅವರ ಹತ್ರ ದುಡ್ಡು ಇಲ್ಲ ಅಂತ ಅವರು ಆಪರೇಷನ್ ಮಾಡಿಸ್ಕೊಂಡಿಲ್ಲ, ಕಣ್ಣು ಕಾಣ್ತಿಲ್ಲ. ಕಣ್ಣು ಎಲ್ಲರಿಗೂ ತುಂಬಾ ಒಂದು ಅವಶ್ಯಕತವಾದ ಅಂಗಾಂಗಗಳು. ಕಣ್ಣಿನ ದೃಷ್ಟಿ ಹೋಗೋಕೆ ತುಂಬಾ ಕಾರಣಗಳು ಇರುತ್ತವೆ. ಯಾರಿಗೆ ನರದ ತೊಂದರೆ ಇರ್ಬೋದು, ಯಾರಿಗೆ ಪೊರೆ ಬಂದಿರುತ್ತೆ. ತುಂಬಾ ಜನಗಳಿಗೆ ಪೊರೆ ಬಂದಿರೋದ್ರಿಂದನೇ ಕಣ್ಣಿನ ದೃಷ್ಟಿ ಕಡಿಮೆ ಆಗತ್ತೆ. ಇವಾಗ ಯಾರು ಬಡ ಮಕ್ಕಳು ಇದ್ದಾರೋ ಅವ್ರ ಹತ್ರ ದುಡ್ಡು ಇಲ್ಲ ಅಂತ ಅವರು ಆಪರೇಷನ್ ಮಾಡಿಸ್ಕೊಂಡಿಲ್ಲ, ಕಣ್ಣು ಕಾಣಿಸಿಲ್ಲ ಅಂತ ಅದೇ ರೀತಿ ಒದ್ದಾಡ್ತಿದ್ದಾರೆ. ಸೊ ಇವಾಗ ಅಂಥವ್ರಿಗೆಲ್ಲ ಒಂದು ಈ ತರದ ಕಾರ್ಯಕ್ರಮ ನಿರ್ವಹಿಸಿ ತುಂಬಾ ಸಹಾಯ ಮಾಡ್ತಿದ್ದಾರೆ ಮುದ್ದೋಳ ಸಂಘದವರು. ಸೊ ನಮ್ಮ ಕಡೆಯಿಂದ ನಾವು ಕಿಮ್ಸ್ ಅವರು ಒಂದು ತುಂಬಾ ಹೆಸರಾದಂತ ಕಿಮ್ಸ್ ಇನ್ಸ್ಟಿಟ್ಯೂಟ್ ಇರೋದ್ರಿಂದ ಒಂದು ಗವರ್ಮೆಂಟ್ ಆಸ್ಪತ್ರೆ ಪೇಷಂಟ್ಗೆ ಕಣ್ಣಿನ, ನಾನು ಆವಾಗ್ಲೇ ಹೇಳ್ದಂಗೆ ಕಣ್ಣಿನ ತೊಂದ್ರೆ ಏನಿದೆ ಅಂತ ಫಸ್ಟ್ ನೋಡ್ಬೇಕು. ಕೆಲವೊಬ್ರಿಗೆ ಚಶ್ಮಾದಿಂದನೇ ಅವ್ರ ದೃಷ್ಟಿ ಸರಿ ಹೋಗುತ್ತೆ, ಇನ್ ಕೆಲವರಿಗೆ ಪೊರೆ ಇದ್ದವರಿಗೆಲ್ಲ ಆಪರೇಷನ್ ಮಾಡ್ಬೇಕಾಗುತ್ತೆ. ಸೊ ಆಪರೇಷನ್ ಮಾಡ್ಬೇಕಾದವರಿಗೆಲ್ಲ ಒಂದ್ ಲಿಸ್ಟ್ ಮಾಡ್ಬಿಟ್ಟು ನಾವು ನಮ್ ಕಿಮ್ಸ್ ಸಂಸ್ಥೆಯಿಂದ ಉಚಿತ ಆಪರೇಷನ್ ಮಾಡ್ತಿದ್ದೀವಿ. ಅವರಿಗೆ ಯಾವುದೇ ರೀತಿಯ ರಕ್ತ ಪರೀಕ್ಷೆಗಾಗ್ಲಿ ಅಥವಾ ಅಡ್ಮಿಷನ್ಗಾಗ್ಲಿ ಲೆನ್ಸ್ ತರಬೇಕು ಆ ತರದ ಯಾವುದಕ್ಕೂ ನಾವು ದುಡ್ಡು ಇಸ್ಕೊಳ್ಳೋದಿಲ್ಲ. ಅದು ತುಂಬಾ ಎಲ್ಲಾನು ಫ್ರೀ ಆಗಿ ಆಗುತ್ತೆ. ಮತ್ತೆ ಫಾಲೋ ಅಪ್ ಸಹ ನಾವು ಪೇಷಂಟ್ ಗೆ ಕರಿತೀವಿ, ಅದು ಸಹ ಉಚಿತನೇ ಇರುತ್ತೆ. ಅವ್ರದ್ದೊಂದು ಆಧಾರ್ ಕಾರ್ಡ್ ಇದ್ರೆ ಸಾಕು. ದಿವಂಗತ ಎಜೆ ಮುದೋಳ ಅಭಿಮಾನಿ ಸಂಘದ ಆಶ್ರಯದಲ್ಲಿ ಕಟ್ಟಡ ಕಾರ್ಮಿಕರಿರ್ಬೋದು, ಆಟೋ ಚಾಲಕರ ಸಂಘದವ್ರು ಇರ್ಬೋದು, ಬಿಡಿ ಕಾರ್ಮಿಕರಿರ್ಬೋದು, ಆಶಾ ಹಾಗೂ ಅಂಗನವಾಡಿ ಕಾರ್ಯಕರ್ತರ ಬಗ್ಗೆ ಅಪಾರ ಕಾಳಜಿಯನ್ನು ವಹಿಸ್ತಕ್ಕಂಥ ಈ ಸಂಘಟನೆಯವರು ವಿಶೇಷವಾಗಿ ದುಡಿವರ್ಗಕ್ಕಾಗಿ ಇವತ್ತೊಂದು ದಿವಸ ಕಿಮ್ಸ್ ನಿರ್ದೇಶಕರ ಒಂದು ಸಹಕಾರದೊಂದಿಗೆ ಎಲ್ಲ ವೈದ್ಯರ ತಂಡದೊಂದಿಗೆ ಇವತ್ತು ವಿಶೇಷವಾದಂಥ ಕಣ್ಣಿನ ತಪಾಸಣೆ ಏರ್ಪಡಿಸಿದ್ದಾರೆ. ಅವರಿಗೆ ನಮ್ಮ ಸಂಘಟನೆ ಪರವಾಗಿ ಹೃದಯಪೂರ್ವಕವಾದಂಥ ಅಭಿನಂದನೆ ಸಲ್ಲಿಸ್ತೇನೆ. ಯಾಕಂತಂದರೆ ಕಣ್ಣು ಅಂದರೆ ಒಂದು ಬೆಳಕು, ಇವತ್ತು ಪ್ರತಿಯೊಬ್ಬ ಮನುಷ್ಯನಿಗೂ ಇವತ್ತು ಕಣ್ಣಿಗೆ ಬೆಳಕನ್ನು ಮೂಡಿಸ್ತಕ್ಕಂಥ ಕೆಲಸವನ್ನು ಮಾಡಬೇಕಾಗಿದೆ. ಭಾಳಷ್ಟು ಸಂಘಟನೆಗಳು ಇವತ್ತು ದುಡಿಯುವ ಪರವಾಗಿ ನಿರ್ವಹಣೆ ಭಾಳ ಕಷ್ಟ ಇವತ್ತಿನ ದಿನಮಾನಗಳಲ್ಲಿ. ಅಂಥ ಒಂದು ಸಂದರ್ಭದಲ್ಲಿ ಅವರೆಲ್ಲ ಕೆಲಸ ಕಾರ್ಯಗಳನ್ನು ಬದಿಗೊತ್ತಿ ವಿಶೇಷವಾಗಿ ಇವತ್ತು ದುಡಿಯುವರೆಗೆ ಪರವಾಗಿ ನಿಂತ್ಕೊಂಡು ಇವತ್ತು ಅವರ ಕಣ್ಣಿನ ತಪಾಸಣೆಯನ್ನು ಮಾಡ್ತಾ ಇರತಕ್ಕಂಥ ಶ್ಲಾಘನೀಯ ಕೆಲಸ. ಆ ಕಾರಣಕ್ಕಾಗಿ ಇವತ್ತಿನ ದಿವಸ ಬಂದಂಥ ಎಲ್ಲ ಕಾರ್ಮಿಕರು ಕೇವಲ ನೀವಷ್ಟೇ ಅಲ್ಲ, ಸುತ್ತಮುತ್ತಲಿನ ಜನರಿಗೆ ಒಂದು ಸಂದೇಶವನ್ನು ಕಲಿಸುವ ಮೂಲಕ ಅವ್ರಿಗೂ ಕೂಡ ತಪಾಸಣೆ ಮಾಡಿಸ್ಕೋಬೇಕು ಮತ್ತು ಕಣ್ಣಿನ ಪದರು ಬಂದಿರ್ಬೋದು ಅದಕ್ಕೆ ಉಚಿತವಾದಂಥ ಆಪರೇಷನ್ ಮಾಡ್ತಕ್ಕಂಥದ್ದಿರ್ಬೋದು ಮತ್ತು ಚಶ್ಮಾ ಹಾಕ್ತಕ್ಕಂಥದ್ದಿರ್ಬೋದು ಇವೆಲ್ಲಗಳನ್ನು ವೈದ್ಯರ ಒಂದು ಸಲಹೆ ಮೇರೆಗೆ ತಾವೆಲ್ಲರೂ ಸದುಪಯೋಗಪಡಿಸಬೇಕಂತ ಈ ಮೂಲಕ ನಾವು ವಿನಂತಿ ಮಾಡ್ತೀವಿ ಸರ್. ಧನ್ಯವಾದಗಳು. ಉತ್ತರ ಕರ್ನಾಟಕ ಎಜೆ ಮುದೋಳ್ ಅಭಿಮಾನಿಗಳ ಕಟ್ಟಡ ಮತ್ತು ಇತರ ನಿರ್ಮಾಣ ಕಾರ್ಯ ಕಟ್ಟಡ ಕಾರ್ಮಿಕರ ಸಂಘ ಇನ್ಕೆ ಜಾನಿಬ್ಸೆ ಆಜ್ ಹಮ್ ಲೋಗೋನೆ ಫ್ರೀ ಆಂಖೋಂ ಕಾ ಚೆಕಪ್ ಕಾ ಕ್ಯಾಂಪ್ ಕಾ ಇಂತಜಾಮ್ ಕಿಯಾ ಹೈ ಯಹಾಂ ಪರ್ ಕ್ಯಾಂಪ್ ಆ ಗಯೆ ತೋ ಜೋ ಭೀ ಮೇರೆ ಸಾಥ್ ಮೇ ಜೋ ಹಮಾರೆ ಸಂಘ ಕೆ ಯೂನಿಯನ್ ಕೆ ಜೋ ಭೀ ಲೀಡರ್ಸ್ ಹೈ ಆಸಿಫ್ ಜಂಗೂರ್ ಸಾಹಬ್, ಗುಲಾಮ್ ಗೌಸ್ ಗೋಳಿ ಸಾಹಬ್, ಹನಮ್ ಸಾಗರ್ ಪೀರ್ ಸಾಹಬ್, ನಜಾಬ್ ಸಾಹಬ್ ಅವ್ರ ಖಾಸಿಮ್ ಸಾಹಬ್ ಇನ್ ತಮಾಮ್ ಲೋಗೋಂಕೆ ಮದತ್ಕೆ ವಜಹಸೆ ಅವ್ರ ಹಮಾರೆ ಯೂನಿಯನ್ ಕೆ ಜೋ ಉಪಾಧ್ಯಕ್ಷ ಇಜಾಜ್ ಮುದೋಳ್ ಸಾಹಬ್ ಹಮ್ ತಮಾಮ್ ಲೋಗೋನೆ ಮಿಲ್ಕರ್ ಎ ಕಾಮ್ ಕೋ ಅಂಜಾಮ್ ದಿಯಾ ಹೈ. ಶಾನೋ ಶೇಖ್ ಸಾಹಬ್ ಹಮೇ ಇಸ್ಕಾ ಐಡಿಯಾ ನಹೀ ಥಾ, ವೋ ಶಾನವಾಜ್ ಶೇಖ್ ಸಾಹಬ್ ಹಮಾನ ಆಕೋ ಸಮಜಾ ಇಸ್ ತರಹ ಸೆ ಕ್ಯಾಂಪ್ ಕಿಯಾ ಜಾಯೆ ತೋ ಬಹುತ್ ಬೆಹತರ್ ರಹೇಗಾ, ಗರೀಬೋಂಕಿ ಮದದ್ ಹೋಗಿ, ಜೋ ಬೇಚಾರ ಜೋ ಪೈಸೋ ಸೆ ತಂಗಿ ಕೆ ವಜಹ ಸೆ ಪ್ರಾಬ್ಲಮ್ ಹೈ ಇಸ್ ವಜಹ ಸೆ ಐಸಾ ಕ್ಯಾಂಪ್ ಕರೇ ಬೋಲ್ ತೋ ಬಹುತ್ ಅಚ್ಛಾ ಲಗೇಗಾ, ಐಸಾ ಚಂದ್ ಏಕ್ ಬಾತಾಂ ಬತಾನೆ ಕೆ ವಜಹ ಸೆ ಹಮೇ ಜೋ ಸಬ್ ತಮಾಮ್ ಲೀಡರ್ಸ್ ಹೈ ಏಕ್ ದಿನ ಮೀಟಿಂಗ್ ಕರ್ಕೆ ಇಸ್ ಕಾಮ್ ಕೋ ಅಂಜಾಮ್ ದೇನೆ ಮೇ ಕಾಮಯಾಬ್ ಹೈ ಔರ್ ಮೇ ಸಭಿ ಹಮಾರೆ ಕಾರ್ಯಕರ್ತಾಂ ಕಾ ಶುಕ್ರಗುಜಾರ್ ಕರ್ತಾ ಹೂಂ. ಅವ್ರ ಆನೆ ವಾಲೆ ದಿನೋ ಮೇ ಹಮೇ ಭಿ ಬ್ಲಡ್ ಡೊನೇಷನ್ ಕಾ ಡೊನೇಟ್ ಕಾ ಭಿ ಪ್ರೋಗ್ರಾಮ್ ರಖನೆ ಕೆ ಜೋ ಹಮ ಸಬ್ಕಿ ನಿಯತ್ ಹೈ ಇನ್ಶಾ ಅಲ್ಲಾಹ್ ಉಸ್ಮೇ ಭಿ ಹಮೇ ಕಾಮಯಾಬಿ ಹಾಸಿಲ್ ಕರ್ನೆ ಕಿ ಕೋಶಿಶ್ ಕರೇಂಗೆ. ಶುಕ್ರಿಯಾ.
डायमंड इंटरनेशनल टूर्स एंड ट्रेवल्स ताजनगर उनकलो हुबली अब लाया है उमरा और जियारत पैकेज। ये डिलक्स पैकेज रहेगा 14 दिनों के लिए। मक्का में 500 मीटर दूरी पर होगा होटल और मदीने में सिर्फ 250 मीटर की दूरी पर होगा होटल। 7 दिन मक्का और 7 दिन मदीने में होगा क्याम। हुबली से हुबली तक की सर्विस, मक्का और मदीना की जियारतें होंगी। एसी बस में साउथ इंडियन खानों के साथ लॉन्ड्री की सहूलत, ए टिकट और उमरा वीजा इंश्योरेंस के साथ। इसके अलावा और बहुत कुछ। ख्वाहिशमंद हजरात राबिता करें सैयद जुबैर से 9148356856। अल्ताज पार्टी हॉल केशापुर सर्कल हुबली अब आपके लिए फराहम करता है एक मियारी पार्टी हॉल की सहूलत। अल्ताज होटल में मुख्तलिफ मगर लजीज खानों के अलावा अब आप अल्ताज पार्टी हॉल का भी फ़ायदा उठा सकते हैं। आपके प्रोग्रामों को खुसूसी और यादगार बनाने के लिए सबसे बेहतरीन इंतखाब सिर्फ और सिर्फ अल्ताज पार्टी हॉल। शादी ब्याह, बर्थडे, स्कूल कॉलेज गेट टुगेदर, बिजनेस सेमिनार्स, कॉन्फ्रेंसेस और बिजनेस मीटिंग्स के अलावा और बहुत कुछ कर सकते हैं इस पार्टी हॉल में। आज ही आइए अल्ताज पार्टी हॉल। मजीद तफसीलात के लिए राबिता करें एजाज अहमद व्यापारी से 9986143175।